ಮೂಡಬಿದ್ರಿ ತಾಲೂಕಿನ ಕಲ್ಲಬೆಟ್ಟು ಸೇವಾ ಸಹಕಾರಿ ಸಂಘದ ಅಧೀನದಲ್ಲಿರುವ ನ್ಯಾಯಬೆಲೆ ಅಂಗಡಿಗಳಿಗೆ ಸರ್ಕಾರದಿಂದ ಕಳಪೆ ಗುಣಮಟ್ಟದ ಗೋಧಿ ಪೂರೈಕೆಯಾಗಿರುವ ಬಗ್ಗೆ ದೂರಿನ ಹಿನ್ನೆಲೆಯಲ್ಲಿ ಬುಧವಾರ ಮೂಡಬಿದ್ರಿ ತಹಶೀಲ್ದಾರ್ ಪುಟ್ಟರಾಜು ಅವರು ಕಲ್ಲಬೆಟ್ಟುವಿನಲ್ಲಿರುವಂತಹ ಸಂಘದ ಪ್ರಧಾನ ಶಾಖೆಯಲ್ಲಿರುವ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ಪರಿಶೀಲಿಸಿ ಹಿಂದೆ ಕಳುಹಿಸಲು ವ್ಯವಸ್ಥೆ ಮಾಡಿದ ಘಟನೆ ನಡೆಸಿದೆ. ಕಲ್ಲಬೆಟ್ಟು ಸಹಕಾರಿ ಸಂಘದ ವ್ಯಾಪ್ತಿಯಲ್ಲಿ ಕಲ್ಲಬೆಟ್ಟು ಕರಿಂಜೆ ಶಿರ್ತಾಡಿ ಪಡುಕೊಣಾಜೆ ಮೂಡುಕೊಣಾಜೆ ಗ್ರಾಮಗಳ 1700 ಗ್ರಾಹಕರಿದ್ದು ಈ ಬಾರಿ 2 ಕ್ವಿಂಟಲ್ ನಷ್ಟು ಕಳಪೆ ಗೋಧಿ ಪೂರೈಕೆಯಾಗಿದೆ ಅಂತ ಸಹಕಾರಿ ಉಪಾಧ್ಯಕ್ಷ ಆಲ್ವಿನ್ ಮ್ಯಾನೇಜರ್ಸ್ ತಹಶೀಲ್ದಾರ್ ಗಮನಕ್ಕೆ ತಂದಿದ್ರು. ಮಾಧ್ಯಮದವರ ಜೊತೆ ಮಾತನಾಡಿದ ತಹಶೀಲ್ದಾರ್, ಕಳಪೆ ಗುಣಮಟ್ಟದ ಗೋಧಿ ಪೂರೈಕೆಯಾಗಿರುವುದು ನಿಜ, ಇದನ್ನ ಹಿಂದೆ ಕಳುಹಿಸಿ ಗುಣಮಟ್ಟದ ಗೋಧಿ ಪೂರೈಕೆಗಾಗಿ ವ್ಯವಸ್ಥೆ ಮಾಡ್ತೇವೆ ಅಂತ ತಿಳಿಸಿದ್ರು. ಸಹಕಾರಿ ನಿರ್ದೇಶಕ ಸುರೇಶ್ ಕೋಟ್ಯಾನ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನಿತಾ ಶೆಟ್ಟಿ ಉಪಸ್ಥಿತರಿದ್ದರು. ಕಲಬೆರಕೆ ಇದೆ, ಒಂದು ಒಂದಿದ್ದರೆ ಅಕ್ಕಿ ಕಷ್ಟು ಎಲ್ಲ ಮುಚ್ಚಿದೆ. ಇನ್ನೊಂದು ಚೀಲ ನೋಡಿದರೆ ಅದರಲ್ಲಿ ಮಣ್ಣು ಕಲ್ಲು ಉತ್ತರ ಇದೆ. ಫುಡ್ಡು ಡಿಪಾರ್ಟ್ಮೆಂಟ್ ಮುಚ್ಚಿದ್ದು ಎಲ್ಲ ಜಿಲ್ಲೆಗಳನ್ನು ಕೇಳಿದ್ದಾರೆ. ಅದಕ್ಕೆ